ವಿದ್ಯುತ್ ಟ್ರಾನ್ಸ್‌ಫಾರ್ಮರ್ ಅನ್ನು ಶಿಫ್ಟ್ ಬೇರೆ ಕಡೆಗೆ ಶಿಫ್ಟ್ ಮಾಡಿಲ್ಲ ಅಂತ ಬೆಸ್ಕಾಂ ಅಧಿಕಾರಿಗಳ ಮೇಲೆ ಸಾರ್ವಜನಿಕರು ಕಿಡಿಕಾರ್ತಾ ಇದ್ದಾರೆ ಈ ಕುರಿತಂತೆ ಮತ್ತೊಂದು ಬ್ರೇಕಿಂಗ್ ಬರ್ತಿದೆ ನೋಡಿ ವಿದ್ಯುತ್ ಟ್ರಾನ್ಸ್‌ಫಾರ್ಮರ್ ಶಿಫ್ಟ್ ಮಾಡದಂತ ಬೆಸ್ಕಾಂ ಸಿಬ್ಬಂದಿಗಳ ಮೇಲೆ ಜನರು ಕಿಡಿಕಾರ್ತಾ ಇದ್ದಾರೆ ಬೆಸ್ಕಾಂ ನಿರ್ಲಕ್ಷ್ಯಕ್ಕೆ ಬಲಿಗಾಗಿ ಕಾಯ್ತಾ ಇದೆ ಟ್ರಾನ್ಸ್‌ಫಾರ್ಮರ್ ಇದು ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಯಮಕುರಪಲ್ಲಿ ಗ್ರಾಮದಲ್ಲಿ ಕಂಡುಬಂದಂತ ದೃಶ್ಯಗಳಾಗಿದ್ದಾವೆ ಯಮಕುರಪಲ್ಲಿ ಗ್ರಾಮದ ಜನರ ಓಡಾಡುವ ದಾರಿಯಲ್ಲಿ ಟ್ರಾನ್ಸ್‌ಫಾರ್ಮರ್ ಇದೆ ಇದನ್ನ ಬೇರೆ ಕಡೆಗೆ ಶಿಫ್ಟ್ ಮಾಡಿದ್ರೆ ಯಾವ ರೀತಿಯಾಗಿ ಅನಾಹುತಗಳು ಇಲ್ಲಿ ಸಂಭವಿಸುವುದಿಲ್ಲ ಅಂತ ಜನರ ಒತ್ತಾಯ ಆಗಿದೆ ಅಪಾಯಕಾರಿ ಟ್ರಾನ್ಸ್‌ಫಾರ್ಮರ್ ಹಾಗೂ ವಿದ್ಯುತ್ ತಂತಿಗೆ ಜನರು ಕೂಡ ಕಂಗಾಲಾಗ್ತಾ ಇದ್ದಾರೆ ಮಳೆಯಾದ್ರೆ ಟ್ರಾನ್ಸ್‌ಫಾರ್ಮರ್ ಇಂದ ಏನಾದರೂ ಸ್ವಲ್ಪ ಕರೆಂಟ್ ಬರುವಂತ ಸಾಧ್ಯತೆಗಳು ಕೂಡ ಇರ್ತವೆ ಈ ನಿಟ್ಟಿನಲ್ಲಿ ಜನರು ಓಡಾಡುವಂತ ಜಾಗದಲ್ಲಿ ವಿದ್ಯುತ್ ಟ್ರಾನ್ಸ್‌ಫಾರ್ಮರ್ ಇದ್ದರೆ ಭಾರಿ ಅನಾಹುತ ಆಗುತ್ತೆ ಬಲಿಗಾಗಿ ಕಾಯ್ತಾ ಇದೆ ಇದರಿಂದ ಅಂತ ನೇರವಾಗಿ ಬೆಸ್ಕಾಂ ಸಿಬ್ಬಂದಿಗಳಿಗೆ ಈ ವಿಷಯವನ್ನ ಗ್ರಾಮಸ್ಥರು ಮುಟ್ಟಿಸ್ತಾ ಇದ್ದಾರೆ ಆದರೂ ಕೂಡ ಬೆಸ್ಕಾಂ ಅಧಿಕಾರಿಗಳು ಮಾತ್ರ ಸುಮ್ಮನೆ ಕೈ ಕಟ್ಟಿಕೊಂಡಿದ್ದಾರೆ ಮಳೆಯಾದರೂ ಕೂಡ ಸಾಕು ಟ್ರಾನ್ಸ್‌ಫಾರ್ಮರ್ ಹಾಗೂ ಮರಗಳ ಬಳಿ ಶಾಕ್ ಹೊಡೆಯುವಂತ ಭೀತಿ ಎದುರಾಗ್ತಾ ಇದೆ ಕರೆಂಟ್ ಬಂದ್ರೂ ಕೂಡ ಆ ಸಂದರ್ಭದಲ್ಲಿ ಗ್ರೌಂಡಿಂಗ್ ಆಗುವ ಸಾಧ್ಯತೆಗಳು ಕೂಡ ಬಹಳ ಇರುತ್ತೆ ದನ ಕರುಗಳು ಮೇವುವ ಜಾಗದಲ್ಲೇ ಈ ಟ್ರಾನ್ಸ್‌ಫಾರ್ಮರ್ ಇದೆ ಇದನ್ನ ಬೇಗ ಶಿಫ್ಟ್ ಮಾಡಬೇಕು ಯಾಕೆ ಹಿಂದೇಟು ಹಾಕ್ತಾ ಇದ್ದೀರಿ ಅಂತ ಅಲ್ಲಿ ನೇರವಾಗಿ ಗ್ರಾಮಸ್ಥರು ಅಧಿಕಾರಿಗಳಿಗೆ ಪ್ರಶ್ನೆಯನ್ನ ಹಾಕಿದ್ದಾರೆ ಲಕ್ಷ್ಮೀಪುರ ಬೆಸ್ಕಾಂ ಜೂನಿಯರ್ ಇಂಜಿನಿಯರ್ ವಿಜಯ್ ಕುಮಾರ್ ಕೂಡಲೇ ಗ್ರಾಮದ ಸಮಸ್ಯೆನ ಬಗೆಹರಿಸುವಂತೆ ಗ್ರಾಮಸ್ಥರು ಒತ್ತಾಯ ಮಾಡ್ತಾ ಇದ್ದಾರೆ ಇದರಿಂದ ಮುಂದೆ ಆಗುವಂತ ಅನಾಹುತಗಳು ತಪ್ಪಿಸಬಹುದು ಇದನ್ನ ನಿರ್ಲಕ್ಷ್ಯ ಮಾಡಬೇಡಿ ಅಂತ ಒತ್ತಾಯದ ಮೇಲೆ ಒತ್ತಾಯ ಮಾಡ್ತಾ ಇದ್ರೂ ಕೂಡ ಬೆಸ್ಕಾಂ ಅಧಿಕಾರಿಗಳು ಮಾತ್ರ ಕ್ಯಾರೆ ಅಂತ ಇಲ್ಲ ಎಸ್ ಈ ಕುರಿತು ಡೀಟೇಲ್ಸ್ ಅನ್ನು ನೀಡಲಿಕ್ಕೆ ನಮ್ಮ ಪ್ರತಿನಿಧಿ ಹರ್ಷವರ್ಧನ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ ಎಸ್ ಹರ್ಷವರ್ಧನ್ ಈ ದನ ಕರುಗಳು ಮೇಯುವ ಜಾಗದಲ್ಲೇ ಟ್ರಾನ್ಸ್‌ಫಾರ್ಮರ್ ಇದೆ ಅಂತ ಜನರು ಹೇಳ್ತಾ ಇದ್ದಾರೆ ಇದನ್ನ ಬೇರೆ ಕಡೆಗೆ ಶಿಫ್ಟ್ ಮಾಡಲಿಕ್ಕೆ ಯಾಕೆ ಹಿಂದೇಟು ಹಾಕ್ತಾ ಇದ್ದಾರೆ ಅಧಿಕಾರಿಗಳು ಖಂಡಿತ ಸ್ಮಿತಾ ಏನಂದ್ರೆ ನೆನ್ನೆ ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕಿನ ಲಕ್ಷ್ಮೀಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವಂತಹ ಎಂಕುಡುಪಲ್ಲಿ ಗ್ರಾಮದಲ್ಲಿ ಸುಮಾರು 35 ಮನೆಗಳಿರುವಂತದ ಗ್ರಾಮ ಆಗಿದೆ ಆ 35 ಮನೆಗಳಿರುವಂತ ಗ್ರಾಮದಲ್ಲಿ ಕೆಬಿ ಅಧಿಕಾರಿಗಳು ನಿರ್ಲಕ್ಷ್ಯ ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ಒಂದು ಗ್ರಾಮಸ್ಥರ ಆರೋಪ ಮಾಡ್ತಿದ್ದಾರೆ ತದನಂತರ ಏನಂತಂದ್ರೆ ಅಲ್ಲಿ ಟ್ರಾನ್ಸ್ಫಾರ್ಮರ್ ಕೆಳಗಡೆ ಇದೆ ಮತ್ತೆ ತಿರ್ಗ ಟ್ರಾನ್ಸ್ಫಾರ್ಮರ್ ಕೆಳಗಡೆ ಇರೋದು ಒಂದು ಅಪಾಯ ಇದೆ ಅಲ್ಲಿ ಜನರು ಓಡಾಡಂತ ಪರಿಸ್ಥಿತಿ ಮತ್ತೆ ದನ ಕರುಗಳು ಕಟ್ಟಾಕಂತ ಸ್ಥಿತಿ ಇದೆ ಭಯ ಆಗ್ತಾ ಇದೆ ನಮ್ಗೆ ಅಂತ ಹೇಳ್ತಿದ್ದಾರೆ ತದನಂತರ ಏನಂತಂದ್ರೆ ಲೈನ್ ಮ್ಯಾನ್ ಅವ್ರಿಗೆ ಕಂಪ್ಲೇಂಟ್ ಮಾಡಿದ್ರು ಮತ್ತೆ ಜೆಇ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಜೆಇ ಕಂಪ್ಲೇಂಟ್ ಮಾಡಿದ್ರು ಸಹ ಯಾವ್ದೇ ಕ್ರಮ ಕೈಗೊಳ್ತಾ ಇಲ್ಲ ಅಂತ ಹೇಳ್ತಿದ್ದಾರೆ ಅಲ್ಲಿ ಏನಂತಂದ್ರೆ ಮರಗಿಡಗಳು ಬೆಳೆದಿದೆ ಮರಗಿಡಗಳಲ್ಲೇ ಈ ಲೈನ್ ಹೋಗಿದೆ ಮತ್ತೆ ತಿರ್ಗಿ ಏನೋ ಶಾರ್ಟ್ ಸರ್ಕ್ಯೂಟ್ ಆದ್ರೆ ಹೆಚ್ಚು ಕಡಿಮೆ ಆದ್ರೆ ಮತ್ತೆ ದನ ಕರುಗಳು ಮತ್ತೆ ತಿರ್ಗಿ ಜನರು ಮಕ್ಕಳು ಎಲ್ಲ ಓಡಾಡೋದು ಸಮಸ್ಯೆ ಆಗುತ್ತೆ ಅಂತ ಹೇಳ್ಬಿಟ್ಟು ಒಂದು ಭಯದ ವಾತಾವರಣದಿಂದ ಬದುಕುವಂತ ಸ್ಥಿತಿ ಉಂಟಾಗಿದೆ ಸ್ಮಿತಾ ಅಲ್ಲ ಈಗ ಇಷ್ಟೆಲ್ಲ ಸಮಸ್ಯೆ ಇದೆ ಆಯ್ತು ಎಲ್ಲರೂ ಅಲ್ಲಿ ಜನರು ಕೂಡ ಒತ್ತಾಯ ಮಾಡ್ತಾ ಇದ್ದಾರೆ ಈ ಟ್ರಾನ್ಸ್‌ಫಾರ್ಮರ್ ಅನ್ನು ಶಿಫ್ಟ್ ಮಾಡಬೇಕು ಅಂತ ಆದ್ರೆ ಈ ಸಮಸ್ಯೆಯನ್ನ ಕಂಡು ಕೂಡ ಅಧಿಕಾರಿಗಳು ಯಾಕೆ ಮುಂದೆ ಬರ್ತಾ ಇಲ್ಲ ಯಾಕೆ ಇಂತಹ ನೆಗ್ಲಿಜೆನ್ಸಿ ಅಂತ ಏನಾದರೂ ಬಲವಾದ ಕಾರಣ ಲಭ್ಯವಾಗ್ತಿದೆಯಾ
ಸ್ಮಿತಾ ಏನಂತಂದ್ರೆ ಅಲ್ಲಿ ಬಲವಾದ ಕಾರಣ ಅನ್ನೋದು ಏನಿಲ್ಲ, ಅಲ್ಲಿ ಅಧಿಕಾರಿಗಳ ಧೋರಣೆ ಅನ್ನೋದು ಹೆಚ್ಚಾಗಿದೆ, ಅಧಿಕಾರಿಗಳ ನೆಗ್ಲಿಜೆನ್ಸಿ ಅನ್ನೋದು ಹೆಚ್ಚಾಗಿದೆ. ನಿನ್ನೆ ತಾನೇ ಒಂದು ಘಟನೆ ನಡೆದಿದೆ ಬೆಂಗಳೂರಲ್ಲಿ, ಏನಂತಂದ್ರೆ ಒಂದು ತಾಯಿ ಮಗು ಅನ್ನೋದು ಸಾವನ್ನಪ್ಪಿದೆ. ಆ ಭಯದಿಂದ ತಿರುಗಪ್ಪ ಗ್ರಾಮಸ್ಥರು ಹೆಚ್ಚೆಚ್ಚು ಭಯ ಬೀಳುವಂತ ಪರಿಸ್ಥಿತಿ ಉಂಟಾಗಿದೆ. ಸಂಬಂಧಪಟ್ಟ ಎಡಬಲಿ ರಾಮತೀರ್ಥ ಅವ್ರಿಗೂ ಮಾಹಿತಿ ತಿಳಿಸಿದಿರಿ, ಅವರು ಸಹ ಅದರ ಬಗ್ಗೆ ಫಾಲೋಅಪ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಹರ್ಷವರ್ಧನ್ ಈ ಸ್ಟೋರಿಯನ್ನ ಫಾಲೋ ಅಪ್ ಮಾಡಿ ಧನ್ಯವಾದಗಳು ತಮ್ಮ ಡೀಟೇಲ್ಸ್ ಗಾಗಿ. ವಿದ್ಯುತ್ ತಂತಿಯನ್ನ ಮರಗಳ ಕೊಂಬೆಗಳು ಆವರಿಸಿದ್ದರೂ ಕೂಡ ನಿರ್ಲಕ್ಷ್ಯ ಮಾಡ್ತಾ ಇರುವಂತಹ ಬೆಸ್ಕಾಂ ಸಿಬ್ಬಂದಿಗಳು ಮುಂದೆ ಏನಾದರೂ ಅನಾಹುತ ಆಯಿತು ಅಂತಂದ್ರೆ ಇದಕ್ಕೆ ನೇರವಾಗಿ ನೀವುಗಳೇ ಜವಾಬ್ದಾರರಾಗ್ತೀರಾ. ಯಾಕಂದ್ರೆ ಈಗಾಗಲೇ ಸಾಕಷ್ಟು ಬಾರಿ ಆ ಗ್ರಾಮದ ಜನರು ಹೇಳ್ತಾನೇ ಇದ್ದಾರೆ, ದನ ಕರುಗಳು ಮೇಯುವಂತಹ ಜಾಗದಲ್ಲೇ ಈ ಟ್ರಾನ್ಸ್ಫಾರ್ಮರ್ ಇದೆ, ಅನಾಹುತಗಳು ಒಂದು ಸ್ವಲ್ಪ ಏನಾದರೂ ಆಯಿತು ಅಂತಂದ್ರೆ ನೀವೇ ಕಾರಣ ಆಗ್ತೀರಾ ಅಂತ ನೇರವಾಗಿ ಬಾಯ್ಬಿಟ್ಟು ಕೂಡ ಹೇಳಿದ್ದಾರೆ. ಆದರೆ ಟ್ರಾನ್ಸ್ಫಾರ್ಮರ್ ಬೇರೆ ಕಡೆಗೆ ವರ್ಗಾವಣೆ ಮಾಡ್ತಾರ ಅನ್ನೋದು ಕೂಡ ಇನ್ನು ಕಾದು ನೋಡಬೇಕಿದೆ. ಇನ್ನು ಈ ಸಮಸ್ಯೆಯ ಕುರಿತಾಗಿ ಅಲ್ಲಿ ಗ್ರಾಮಸ್ಥರು ಕೂಡ ಅಮೋಕ್ ಟಿವಿ ಎಂಬ ಜೊತೆಗೆ ಮಾತಾಡಿದ್ದಾರೆ, ಬನ್ನಿ ಕೇಳೋಣ. ಸರ್, ನಮ್ದು ಎಂ ಗ್ರೂಪ್ ಅಲ್ಲಿ, ನನ್ನ ಹೆಸರು ವೆಂಕಟರಮಣ ನಾಯ್ಡು. ನಮ್ಮ ಊರಿನ ಪಕ್ಕದಲ್ಲಿ ನಮ್ಮ ಮುಂದುಗಡೆನೆ ಒಂದು ವಿದ್ಯುತ್ ಕಂಬ, ಅಲ್ಲಿ ಒಂದು ಟ್ರಾನ್ಸ್ಫಾರ್ಮರ್ ಇದೆ, ಎಲ್ಲ ಬಿದ್ದೋಗುವ ಸ್ಥಿತಿಯಲ್ಲಿದೆ. ಸುಮಾರು ಸಲ ಈ ಕೆ ಬಿ ಅವ್ರಿಗೆ ಹೇಳ್ತಾ ಇದ್ರು ಕೂಡ ಅದ್ರ ಬಗ್ಗೆ ಕ್ರಮ ಕೈಗೊಳ್ತಾ ಇಲ್ಲ. ನಾವು ಲೈನ್ ಮ್ಯಾನ್ಗೆ ಹೇಳಿದ್ರೆ ಅವರು ಸ್ಪಂದಿಸ್ತಾ ಇಲ್ಲ. ಅವರು ಕೆ ಬಿ ಇನ್ಸ್ಪೆಕ್ಟರ್ಗೆ ಹೇಳಿದ್ರೆ ಅವರು ಸುಮಾರು ಸಲ ರೈಟಿಂಗಲ್ಲಿ ಕೊಟ್ಟಿದ್ದೀವಿ, ಮಾತಿನಲ್ಲಿ ಹೇಳಿದ್ದೀವಿ, ಸುಮಾರು ಸಲ ಬಂದು ನೋಡ್ಕೊಂಡು ಹೋಗಿದ್ದಾರೆ. ನೋಡ್ಕೊಂಡು ಹೋದರೂ ಕೂಡ ನಮ್ಮ ಸಮಸ್ಯೆ ಮಾತ್ರ ಹಂಗೆ ಇದೆ. ಇಲ್ಲೆಲ್ಲ ನೋಡಿ ಸರ್, ಹಸು ಕರು ಮೇಕೆ ಚಿಕ್ಕ ಮಕ್ಕಳು ಓಡಾಡ್ತಾ ಇದೆ ಸರ್ ಮನೆ ಮುಂದುಗಡೆ. ನಮಗೆ ಬಹಳ ತೊಂದರೆ ಇದೆ ಸರ್, ಜೀವ ಭಯ ಇದೆ ಸರ್ ನಮಗೆ. ಅಲ್ಲಿ ಗಾಳಿ ಮಳೆಗೆ ಯಾವಾಗ ಬಿದ್ದೋಗುತ್ತೋ, ಅಲ್ಲಿ ಗಿಡ ಮರಗಳಿವೆ, ಅದು ನಮ್ಮ ಸಮಸ್ಯೆ ಸರ್. ಇದನ್ನು ನಾವು ಪರಿಹಾರ ಮಾಡಿಕೊಡ್ಬೇಕಂತ ತಮ್ಮಲ್ಲಿ ಮನವಿ ಸರ್.